ನಮಸ್ಕಾರ, ನ್ಯೂಸ್ 90 ಕರ್ನಾಟಕಕ್ಕೆ ಸ್ವಾಗತ. ನಾನು ವಿದ್ಯಾಶ್ರೀ ಪೂಜಾರ್. ಯಡಿಯೂರಪ್ಪ ರಾಜ್ಯ ಕಂಡ ಅತ್ಯಂತ ದುರ್ಬಲ ಸಿಎಂ. ಮೋದಿ ಶಾ ಮುಂದೆ ಮಾತನಾಡೋ ಧೈರ್ಯ ಇಲ್ಲ. ಯಡಿಯೂರಪ್ಪ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಯಡಿಯೂರಪ್ಪ ದೆಹಲಿಗೆ ಹೋದ್ರೆ ಮೋದಿ ಭೇಟಿಯಾಗಲ್ಲ, ಶಾನೂ ಭೇಟಿಯಾಗಲ್ಲ. ಮೋದಿಗೆ ವಿದೇಶ ಸುತ್ತಾಡೋಕೆ ಟೈಮ್ ಇದೆ, ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡೋಕೆ ಟೈಮ್ ಇಲ್ಲ ಎಂದು ವಾಗ್ದಾಳಿ ನಡೆಸಿದ್ರು. ಅದಕ್ಕೆ ನಾನು ಹೇಳಿದ್ದು, ದಿ ಮೋಸ್ಟ್ ವೀಕ್ ಚೀಫ್ ಮಿನಿಸ್ಟರ್ ಎವರ್ ಕರ್ನಾಟಕ ಹ್ಯಾಡ್, ಮೋಸ್ಟ್ ವೀಕ್ ಚೀಫ್ ಮಿನಿಸ್ಟರ್ ಎವರ್ ಕರ್ನಾಟಕ ಹ್ಯಾಡ್. ಧೈರ್ಯನೇ ಇಲ್ಲ ಅವ್ರಿಗೆ, ಯಾರಿಗೂ ಎಂ ಪಿಗಳಿಗೆ. ಇಲ್ಲಿ ನಿಮ್ಮ ಎಂಥವನು ಅಗಡಿ ಇದ್ದಾರೆ, ಸುರೇಶ್ ಅಗಡಿ, ಅವನು ಧಾರವಾಡ ಹುಬ್ಳಿನಲ್ಲಿ ಜೋಶಿ ಇದ್ದಾರೆ. ಇಲ್ಲಿ ಎಷ್ಟು ಜನ ಎಂ ಪಿಗಳಿದ್ದಾರೋ ಈ ಕಡೆ ಎಲ್ಲ, ಈ ಭಾಗದಲ್ಲಿ ಬಿಜಾಪುರ, ಬಾಗಲಕೋಟೆ, ಚಿಕ್ಕೋಡಿ ಅವರೇ ಇದಾರಲ್ಲಪ್ಪ. ಏನ್ ಮಾಡ್ತಾ ಇದಾರ ಅವರು? ಏನ್ ಕೆಲಸ ಅವ್ರದ್ದು? ನೋಡಿ, ಅವರಿಗೆ ನಮಗೆ ಪರಿಹಾರ ಕೊಡಿ ಅಂತ ಡೆಲ್ಲಿಗೆ ಹೋಗಕ್ಕೆ ಸಮಯ ಸಿಗ್ಲಿಲ್ಲ ಅವ್ರಿಗೆ. ಅವ್ರಿಗೆ ಅಫ್ಕೋರ್ಸ್ ಪಾಪ ನನಗೆ ಅವ್ನು ನೋಡುವ ಯಡಿಯೂರಪ್ಪನವ್ರು ನೋಡಿದ್ರೆ ಅಯ್ಯೋ ಅನ್ಸುತ್ತೆ ನನಗೆ. ಅವ್ರು ಶಾ ಅವ್ರಿಗೆ ಭೇಟಿ ಕೊಡಲ್ಲ, ನರೇಂದ್ರ ಮೋದಿ ಅವರು ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡಲ್ಲ, ಶಾ ಕೊಡಲ್ಲ, ದುಡ್ಡು ಕೇಳಕ್ ಹೋಗ್ಲಿಲ್ಲ, ನಿಮ್ ಸಲಹೆ ಅಂದ್ರೆ ಅಸೆಂಬ್ಲಿ ಕರಿ ಅಂದ್ರೆ ಕರೀಲಿಲ್ಲ. ಈಗ ನೋಡಿ, ಎಲೆಕ್ಷನ್ ಬಂದ್ಬಿಡ್ತು, 10 ದಿನ ಮಾಡ್ತೀವಿ ಅಂದ್ಬಿಟ್ಟು 3 ದಿನಕ್ಕೆ ರೆಡ್ಯೂಸ್ ಮಾಡಿದ್ದಾರೆ ಅಸೆಂಬ್ಲಿನ. ಮೊದ್ಲೇ ಕರೆದಿದ್ರೆ, ಕಳೆ ತಿಂಗಳ ಕರೆದಿದ್ರೆ, ಪ್ರವಾಹ ಬಂದ ತಕ್ಷಣ ಬರೀ ಪ್ರವಾಹದ ಬಗ್ಗೆ ಚರ್ಚೆ ಮಾಡಿ ಕರಿಬೇಕಾಗಿತ್ತು. ಹೆದರಿಕೆ, ಯಾಕಂದ್ರೆ ಇಲ್ಲಿ ಪ್ರವಾಹ ಪೀಡಿತರಿಗೆ ಸಂತ್ರಸ್ತರಿಗೆ ಸರಿಯಾಗಿ ಪರಿಹಾರ ಕೊಟ್ಟಿಲ್ವಲ್ಲ, ಅದರಿಂದ ಜನ ಇಲ್ಲಿ ವಿಧಾನಸೌಧ ಮುತ್ತಿಗೆ ಆಗ್ಬೋದು ಅಂದ್ಬಿಟ್ಟು ಹೆದರಿಕೆಯಿಂದ ಇಲ್ಲಿ ಮಾಡ್ತಾ ಇಲ್ಲ. ಮಾಡಬೇಕಾಗಿತ್ತು, ಧೈರ್ಯ ಇದ್ದಿದ್ರೆ ಭಾಳ ಮಾತು ಮಾತ್ರ ಏನು ಏನು. ಆಗ ನಾವಿದ್ದಾಗ ನಾವೇ ಕಟ್ಟಿಸಿದ್ದು ಮಾಡ್ರಿ, ಇವ್ರು ಕಟ್ಟಿಸ್ಲಿಲ್ಲ, ಇವ್ರು ಅಡಿಪಾಯ ಹಾಕಿದ್ರು, ಕುಮಾರಸ್ವಾಮಿ ಅಡಿಪಾಯ ಹಾಕಿದ್ದು, ಇವ್ರು ಕಟ್ಟಿಸಿದ್ರು ಉದಾಸಿ ಅವರು. ಆಯ್ತಪ್ಪ, ಎಲ್ಲಿ ಯಾಕೆ ಹೆದರ್ಕತೀರಿ ನೀವು? ನಾವು ಮಾಡಲಿಲ್ಲ, ಪ್ರತಿ ವರ್ಷ ಮಾಡ್ತಿರ್ಲಿಲ್ಲ. ನಾವು ಪ್ರವಾಹ ಬಂದು 45 ದಿನಗಳಾಯಿತು, ಸುಮಾರು 7-8 ಲಕ್ಷ ಜನ ಬೀದಿ ಪಾಲಾದರು. 22 ಜಿಲ್ಲೆಗಳಲ್ಲಿ ಪ್ರವಾಹ, 103 ತಾಲೂಕುಗಳಲ್ಲಿ ಪ್ರವಾಹ ಇದೆ. ನಾವೆಂದೂ ಕೇಳದೇ ಇದ್ದಂಥ, ಕಂಡರಿದೇ ಇದ್ದಂಥ ಪ್ರವಾಹ ಈ ಸಾರಿ ಬಂದಿತ್ತು. ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ, ಪ್ರವಾಹ ಪೀಡಿತ ಜನರು ಇದ್ದಾರಲ್ಲ, ಸಂತ್ರಸ್ತರು, ಅವ್ರ ಬಗ್ಗೆ ಕಾಳಜಿನೇ ಇಲ್ಲ. ಗಂಜಿ ಕೇಂದ್ರ ಶುರು ಮಾಡಿದ್ರು, ಒಂದು ವಾರ ಅದನ್ನು ನಿಲ್ಲಿಸ್ಬಿಟ್ರು. ಈ ಮನೆ ಕಳ್ಕೊಂಡ್ರಲ್ಲ ಎಲ್ಲಿ ಹೋಗ್ಬೇಕು ಅವರು? 10,000 ಕೊಟ್ಟಿದ್ದೀವಿ ಅಂತ ಹೇಳಿದ್ರು, ಅದು ಎಲ್ರಿಗೂ ಕೊಟ್ಟಿಲ್ಲ. ಒಂದು ಮನೆಯಲ್ಲಿ 2-3 ಜನ ಇದ್ರೆ ಅಣ್ಣ ತಂದಿರು ಭಾಗಾಗಿ ಅವರು ಕೊಡಲಿಲ್ಲ. ಮತ್ತೆ 10,000 ಯಾತಕ್ಕೆ ಸಾಲ್ತದೆ? ಅದು ಬಟ್ಟೆ ಬರಿ ಕಳ್ಕೊಂಡ್ರು, ದವಸ ಧಾನ್ಯ ಹೊರಟೋಯ್ತು, ಪಾತ್ರೆ ಪಗಡೆಗಳೆಲ್ಲ ಹೋದು. ಇದು ಈ ಕ್ಷಣದ ಸುದ್ದಿ. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ 90 ಕರ್ನಾಟಕ.